ಇದನ್ನು ಹೀಗೆ ಸಿಕ್ಕಿಸಿದರೆ ಇದು ಜಾರಿ ಹೋಗುವ ಸಾಧ್ಯತೆ ಇರುತ್ತೆ ಹೀಗೆ. ಅದಕ್ಕೋಸ್ಕರ ನಿಮಗೆ ಸ್ಲಬ್ಗೆ ಹೀಗೆ ಒಂದು ಕಟ್ಟದಾಗಿ ಇದು ಮಾಡಿ ನಂತರ ಸಿಕ್ಕಿಸಿದರೆ ಇದು ಜಾರಿ ಟೈಟ್ ಆಗಿರುತ್ತೆ. ವರ್ಷಕ್ಕೆ ಮೊದಲು ತೋಟದ ಕಳೆ ತೆಗೆಯುವ ಸಮಸ್ಯೆಯಲ್ಲಿ ಇರುವಾಗ ನಮಗೆ ಅರುಣ್ ಕುಮಾರ್ ಅವರ ಪರಿಚಯ ಆಗಿ ಅವರು ಈ ಕರೆಂಟು ವಿದ್ಯುತ್ ಚಾಲಿತ ಒಂದು ಯಂತ್ರವನ್ನು ತಯಾರು ಮಾಡಿಕೊಟ್ರು. 2 ವರ್ಷ ಅದರಿಂದ ಕೆಲಸ ಮಾಡಿದ್ದೇನೆ. ಎಕರೆಯನ್ನು ಒಂದು 5-6 ಗಂಟೆಯಲ್ಲಿ ತೆಗಿಲಿಕ್ಕಾಗ್ತದೆ. ಒಳ್ಳೆಯ ಲಾಭ ಅಂತ ಕಾಣ್ತದೆ ಮತ್ತು ಕರೆಂಟ್ ಖರ್ಚು ಕಡಿಮೆ. ಪೆಟ್ರೋಲ್ ಇದನ್ನು ಹೋಲಿಸಿದರೆ ಇದೆಷ್ಟೋ ಲಾಭ. ಹಾಗೆ ನನಗೆ ಭಾಳ ಅನುಕೂಲ ಅಂತ ಕಾಣ್ತದೆ. ಎಲ್ಲ ಕೃಷಿಕರಿಗೆ ಇದೊಂದು ತುಂಬ ಅನುಕೂಲ ಅಂತಲೇ ನಾನು ಅನಿಸಿಕೊಳ್ತೇನೆ. ಹೀಗೆ ಸಿಕ್ಕಿಸಿದರೆ ಇದು ಜಾರಿ ಹೋಗುವ ಸಾಧ್ಯತೆ ಇರುತ್ತೆ ಹೀಗೆ. ಅದಕ್ಕೋಸ್ಕರ ನಿಮಗೆ ಸ್ಲಬ್ಗೆ ಹೀಗೆ ಒಂದು ಕಟ್ಟದಾಗಿ ಇದು ಮಾಡಿ ನಂತರ ಸಿಕ್ಕಿಸಿದರೆ ಇದು ಜಾರಿ ಟೈಟ್ ಆಗಿರುತ್ತೆ. ವರ್ಷಕ್ಕೆ ಮೊದಲು ತೋಟದ ಕಳೆ ತೆಗೆಯುವ ಸಮಸ್ಯೆಯಲ್ಲಿ ಇರುವಾಗ ನಮಗೆ ಅರುಣ್ ಕುಮಾರ್ ಅವರ ಪರಿಚಯ ಆಗಿ ಅವರು ಈ ಕರೆಂಟು ವಿದ್ಯುತ್ ಚಾಲಿತ ಒಂದು ಯಂತ್ರವನ್ನು ತಯಾರು ಮಾಡಿಕೊಟ್ರು.
2 ವರ್ಷ ಅದರಿಂದ ಕೆಲಸ ಮಾಡಿದ್ದೇನೆ. ಎಕರೆಯನ್ನು ಒಂದು 5-6 ಗಂಟೆಯಲ್ಲಿ ತೆಗಿಲಿಕ್ಕಾಗ್ತದೆ, ಒಳ್ಳೆ ಲಾಭ ಅಂತ ಕಾಣ್ತದೆ. ಮತ್ತು ಕರೆಂಟ್ ಖರ್ಚು ಕಡಿಮೆ, ಪೆಟ್ರೋಲ್ ಇದನ್ನು ಹೋಲಿಸಿದರೆ ಇದೆಷ್ಟೋ ಲಾಭ. ಹಾಗೆ ನನಗೆ ಭಾಳ ಅನುಕೂಲ ಅಂತ ಕಾಣ್ತದೆ. ಎಲ್ಲ ಕೃಷಿಕರಿಗೆ ಇದೊಂದು ತುಂಬ ಅನುಕೂಲ ಅಂತಲೇ ನಾನು ಅನಿಸಿಕೊಳ್ತೇನೆ. ಹೀಗೆ ಸಿಕ್ಕಿಸಿದ್ರೆ ಇದು ಜಾರಿ ಹೋಗುವ ಸಾಧ್ಯತೆ ಇರುತ್ತೆ. ಹೀಗೆ ಅದಕ್ಕೋಸ್ಕರ ನಿಮಗೆ ಪ್ಲಗ್ ಹೀಗೆ ಒಂದು ಕಟ್ಟದಾಗಿ ಇದು ಮಾಡಿ ನಂತರ ಸಿಕ್ಕಿಸಿದ್ರೆ ಇದು ಜಾರಿ ಟೈಟ್ ಆಗಿರುತ್ತೆ. ವರ್ಷಕ್ಕೆ ಮೊದಲು ತೋಟದ ಕಳೆ ತೆಗೆಯುವ ಸಮಸ್ಯೆಯಲ್ಲಿ ಇರುವಾಗ ನಮಗೆ ಅರುಣ್ ಕುಮಾರ್ ಅವರ ಪರಿಚಯ ಆಗಿ ಅವರು ಈ ಕರೆಂಟು ವಿದ್ಯುತ್ ಚಾಲಿತ ಒಂದು ಯಂತ್ರವನ್ನು ತಯಾರು ಮಾಡಿಕೊಟ್ಟರು. 2 ವರ್ಷ ಅದರಿಂದ ಕೆಲಸ ಮಾಡಿದ್ದೇನೆ. ಎಕರೆಯನ್ನು ಒಂದು 5-6 ಗಂಟೆಯಲ್ಲಿ ತೆಗಿಲಿಕ್ಕಾಗ್ತದೆ, ಒಳ್ಳೆ ಲಾಭ ಅಂತ ಕಾಣ್ತದೆ. ಮತ್ತು ಕರೆಂಟ್ ಖರ್ಚು ಕಡಿಮೆ, ಪೆಟ್ರೋಲ್ ಇದನ್ನು ಹೋಲಿಸಿದರೆ ಇದೆಷ್ಟೋ ಲಾಭ. ಹಾಗೆ ನನಗೆ ಭಾಳ ಅನುಕೂಲ ಅಂತ ಕಾಣ್ತದೆ. ಎಲ್ಲ ಕೃಷಿಕರಿಗೆ ಇದೊಂದು ತುಂಬ ಅನುಕೂಲ ಅಂತಲೇ ನಾನು ಅನಿಸಿಕೊಳ್ತೇನೆ.